ಮೊದಲಿಗೆ ನಾವು ಹೇಳೋದು ಕೋನಪ್ಪನ ಅಗ್ರಹಾರದಲ್ಲಿರುವಂತಹ ವೆಂಕಟೇಶ್ವರ ಚಿತ್ರ ಮಂದಿರ. ವರ್ಷಕ್ಕೊಂದ್ಸಲ ಏನ ಕನ್ನಡ ಸಿನಿಮಾ ಬಂದ್ರೆ ಅದೇ ದೊಡ್ಡ ವಿಚಾರ. ಇನ್ನು ನಿಮ್ಗೆ ಅಲ್ಲಿ ಟಿಕೆಟ್ ಸಿಕ್ಕಿದ ಚಿತ್ರ ಮಂದಿರಕ್ಕೆ ಹೋದ್ರೆ ಆಲ್ರೆಡಿ ಹೌಸ್ ಫುಲ್ ಬೋರ್ಡ್ ಬಿದ್ದಿರುತ್ತೆ. ಕೋಸ್ಟಲ್ ಕನ್ನಡ ವೀಕ್ಷಿಸಿರುವ ಎಲ್ಲಾ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಕಾಂತಾರ ಸಿನಿಮಾ ಯಾವ ಮಟ್ಟಕ್ಕೆ ಭರ್ಜರಿಯಾದಂತಹ ಪ್ರದರ್ಶನವನ್ನ ಕಾಣ್ತಾ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತದ್ದೆ. ಅದು ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಈ ತನಕ ಸ್ಟಾರ್ ನಟರ ಸಿನಿಮಾವನ್ನ ಹೊರತುಪಡಿಸಿ ಮಿಕ್ಕುಳಿದ ಯಾವುದೇ ನಟರ ಸಿನಿಮಾಗೆ ಈ ಮಟ್ಟದಲ್ಲಿ ಪ್ರತಿಕ್ರಿಯೆ ಸಿಕ್ಕಿರಲಿಲ್ಲ. ಆ ಮಟ್ಟಕ್ಕೆ ಕಾಂತಾರ ಸಿನಿಮಾಗೆ ಭರ್ಜರಿಯಾದಂತಹ ರೆಸ್ಪಾನ್ಸ್ ಸಿಕ್ಕಿದೆ. ಮನೆಯಲ್ಲಿದ್ದಂತಹ ಪ್ರೇಕ್ಷಕರನ್ನ ಬಡಿದೆಬ್ಬಿಸಿ ಚಿತ್ರಮಂದಿರದತ್ತ ಕರೆ ತಂದಿದೆ ನಮ್ಮ ಹೆಮ್ಮೆಯ ಕಾಂತಾರ ಸಿನಿಮಾ. ಅದು ಯಾವ ಮಟ್ಟಕ್ಕೆ ಅಂತ ಹೇಳೋದಾದ್ರೆ, ಒಂದಿಷ್ಟು ತೆಲುಗು ಸೆಂಟರ್ಗಳಲ್ಲೂ ಕೂಡ ಕಾಂತಾರ ಸಿನಿಮಾ ಪ್ರದರ್ಶನ ಕಂಡಿದೆ. ಕೇವಲ ಪ್ರದರ್ಶನ ಕಂಡಿದ್ದು ಮಾತ್ರವಲ್ಲ, ಆ ಎಲ್ಲ ಚಿತ್ರಮಂದಿರಗಳಲ್ಲೂ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಇವತ್ತು ಭಾನುವಾರ, ಇವತ್ತು ಕಾಂತಾರ ಸಿನಿಮಾಗೆ ತೆಲುಗು ಸೆಂಟರ್ನಲ್ಲಿ ಯಾವ ಮಟ್ಟಕ್ಕೆ ಪ್ರತಿಕ್ರಿಯೆ ಇದೆ ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ನಾವು ಹೇಳೋದು ಕೋನಪ್ಪನ ಅಗ್ರಹಾರದಲ್ಲಿರುವಂತಹ ವೆಂಕಟೇಶ್ವರ ಚಿತ್ರಮಂದಿರ. ಈ ಚಿತ್ರಮಂದಿರದ ಬಗ್ಗೆ ಎಲ್ರಿಗೂ ಗೊತ್ತಿರುವಂತದ್ದೇ, ಇಲ್ಲಿ ಇತ್ತೀಚೆಗೆ ಅಷ್ಟೇ ನಿಮಗೆ ಒಂದಿಷ್ಟು ಕನ್ನಡ ಸಿನಿಮಾಗಳನ್ನು ಪ್ರದರ್ಶನ ಮಾಡ್ತಾರೆ. ಆದರೆ ಒಂದಿಷ್ಟು ವರ್ಷಗಳ ಹಿಂದೆ ನೋಡಿದ್ರೆ ಬರೀ ತೆಲುಗು ಸಿನಿಮಾವನ್ನು ಬಿಟ್ಟರೆ ಬೇರೆ ಯಾವ ಸಿನಿಮಾವನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇರಲಿಲ್ಲ. ವರ್ಷಕ್ಕೊಂದ್ಸಲ ಏನೋ ಕನ್ನಡ ಸಿನಿಮಾ ಬಂದರೆ ಅದೇ ದೊಡ್ಡ ವಿಚಾರ. ಬರೀ ತೆಲುಗು ಸಿನಿಮಾಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಂತಹ ಕೋನಪ್ಪನ ಅಗ್ರಹಾರದ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಇತ್ತೀಚೆಗೆ ಕನ್ನಡ ಸಿನಿಮಾಗಳ ಜೊತೆಗೆ ಒಂದಿಷ್ಟು ಪರಭಾಷಾ ಸಿನಿಮಾಗಳನ್ನು ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ಪ್ರಸ್ತುತ ಈ ಕೋನಪ್ಪನ ಅಗ್ರಹಾರದ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಮೂರು ಆಟಗಳಲ್ಲಿ ಪೊನ್ನಿಯನ್ ಸೆಲ್ವನ್ ಹಾಗೆ ಎರಡು ಆಟಗಳಲ್ಲಿ ನಮ್ಮ ಕನ್ನಡದ ಕಾಂತಾರ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಮೊದಲಿಗೆ ನಾವು ಕನ್ನಡದ ಕಾಂತಾರ ಸಿನಿಮಾಗೆ ಯಾವ ಮಟ್ಟದ ಪ್ರತಿಕ್ರಿಯೆ ಇದೆ ಅಂತ ನಾವು ನೋಡೋದಾದ್ರೆ, ಪ್ರತಿಯೊಬ್ಬರು ಕೂಡ ಬೆಚ್ಚಿ ಬೀಳ್ತಾರೆ. ಯಾಕಂತ ಹೇಳಿದ್ರೆ ಮಧ್ಯಾಹ್ನ ಒಂದು ಗಂಟೆಯ ಪ್ರದರ್ಶನದಲ್ಲಿ ಕೇವಲ ಎರಡು ಸೀಟುಗಳಷ್ಟೇ ಇಲ್ಲಿ ಖಾಲಿ ಇದೆ. ಈ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಬಾಲ್ಕನಿ ಇಲ್ಲ. ಈ ಮಲ್ಟಿ ಸ್ಕ್ರೀನ್ಗಳಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಾದಂತಹ ವ್ಯವಸ್ಥೆಯನ್ನು ಇಲ್ಲಿ ಹೊಂದಿದೆ. ತುಂಬ ಸುಸಜ್ಜಿತವಾದಂತಹ ಚಿತ್ರಮಂದಿರ ಕೂಡ, ಯಾವುದೇ ರೀತಿಯಾದಂತಹ ಅವ್ಯವಸ್ಥೆ ಈ ಚಿತ್ರಮಂದಿರದಲ್ಲಿ ಇಲ್ಲ. ತುಂಬಾ ಚೆನ್ನಾಗಿದೆ. ಈ ಚಿತ್ರಮಂದಿರದಲ್ಲಿ ಮಧ್ಯಾಹ್ನ ಒಂದು ಗಂಟೆಯ ಪ್ರದರ್ಶನಕ್ಕೆ ಕೇವಲ ಎರಡು ಸೀಟುಗಳಷ್ಟೇ ಇಲ್ಲಿ ಖಾಲಿ ಇದೆ. ಸೆಕೆಂಡ್ ಕ್ಲಾಸಿನ ಈ ರೋಲ್ನಲ್ಲಿರುವಂತಹ ಮೂರನೇ ನಂಬರಿನ ಸೀಟು, ಹಾಗೆ ಫಸ್ಟ್ ಕ್ಲಾಸಿನ ಕೊನೆಯ ರೋನಲ್ಲಿರುವಂತಹ ಒಂದು ಕಾರ್ನರ್ ಸೀಟ್, ಒಂದು ನಂಬರ್ನ ಕಾರ್ನರ್ ಸೀಟ್, ಒಟ್ಟು ಎರಡು ಸೀಟುಗಳಷ್ಟೇ ಇಲ್ಲಿ ಮಧ್ಯಾಹ್ನದ ಮ್ಯಾಟಿನಿ ಶೋಗೆ ಖಾಲಿ ಇರುವುದು. ಇನ್ನು ಸಂಜೆ 3:50 ಪ್ರದರ್ಶನವನ್ನು ನಾವು ನೋಡಿದರೆ ಇಲ್ಲೂ ಕೂಡ ಅಷ್ಟೇ, ಕೇವಲ ಮೂರು ಸೀಟುಗಳಷ್ಟೇ ಇಲ್ಲಿ ಖಾಲಿ ಇದೆ. ಸೆಕೆಂಡ್ ಕ್ಲಾಸಿನಲ್ಲಿ ಎರಡು ಸೀಟು, ಫಸ್ಟ್ ಕ್ಲಾಸ್ನಲ್ಲಿ ಒಂದು ಸೀಟು, ಕೇವಲ ಮೂರು ಸೀಟುಗಳಷ್ಟೇ ಇಲ್ಲಿ ಖಾಲಿ ಇದೆ. ಇದು ಬುಕ್ ಮೈ ಶೋನಲ್ಲಿ ಬುಕ್ಕಿಂಗ್ ಆದಂಥ ಟಿಕೆಟ್ಗಳು. ಇನ್ನು ನಿಮಗೆ ಅಲ್ಲಿ ಟಿಕೆಟ್ ಸಿಕ್ಕಿದ್ದಂಥ ಚಿತ್ರಮಂದಿರಕ್ಕೆ ಹೋದರೆ ಆಲ್ರೆಡಿ ಹೌಸ್ ಫುಲ್ ಬೋರ್ಡ್ ಬಿದ್ದಿರುತ್ತೆ. ಯಾವುದೇ ರೀತಿಯಾದಂತಹ ಟಿಕೆಟ್ಗಳು ಇಲ್ಲಿ ನಿಮಗೆ ಲಭ್ಯ ಇಲ್ಲ. ಇಂದು ಕೋನಪ್ಪನ ಅಗ್ರಹಾರದಲ್ಲಿರುವಂತಹ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಕಾಂತಾರ ಸಿನಿಮಾವನ್ನು ನೀವು ನೋಡಬೇಕು ಅಂತ ಬಯಸೋದಾದರೆ ಕೇವಲ 5 ಟಿಕೆಟ್ಗಳಷ್ಟೇ ನಿಮಗೆ ಲಭ್ಯವಿದೆ. ಅದರಲ್ಲಿ ಮ್ಯಾಟಿನಿ ಶೋಗೆ 2 ಟಿಕೆಟು, ಸಂಜೆಯ 3:50 ಪ್ರದರ್ಶನಕ್ಕೆ 3 ಟಿಕೆಟು, ಅದು ಕೂಡ ಜೊತೆ ಜೊತೆಯಾಗಿ ನಿಮಗೆ ಇಲ್ಲಿ ಟಿಕೆಟ್ ಲಭ್ಯವಿಲ್ಲ. ಒಬ್ಬೊಬ್ಬರಾಗಿ ಸಿನಿಮಾವನ್ನು ನೋಡಿದರೆ ನಿಮಗೆ ಟಿಕೆಟ್ ಸಿಗುತ್ತೆ. ಇಬ್ಬರು ಹೋದರೆ ಒಬ್ಬ ಆ ಮೂಲೆ ಮತ್ತೊಬ್ಬ ಈ ಮೂಲೆ. ದೇನೇ ಇರಲಿ, ಒಂದು ತೆಲುಗು ಸೆಂಟರ್ನಲ್ಲಿ ಒಂದು ಸ್ಟಾರ್ ನಟನ ಸಿನಿಮಾವನ್ನು ಹೊರತುಪಡಿಸಿ ಒಬ್ಬ ಸಾಮಾನ್ಯ ನಟನಿಗೆ ಹೌಸ್ಫುಲ್ ಪ್ರತಿಕ್ರಿಯೆ ಸಿಗುತ್ತೆ ಅಂತಾದರೆ ಈ ಸಿನಿಮಾದ ಗತ್ತು ಏನು ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಮನನ ಮಾಡಲೇಬೇಕು. ಯಾಕಂತೇಳಿದರೆ ಕೋನಪ್ಪನ ಅಗ್ರಹಾರ ಅಂತ ಹೇಳಿದರೆ ಬೆಂಗಳೂರಿನಲ್ಲಿ ಇರುವವರಿಗೆ ಗೊತ್ತೇ ಇದೆ. ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ, ಬೆಂಗಳೂರಿನಿಂದ ಹೊಸೂರಿಗೆ ಹೋಗಬೇಕಾದ್ರೆ ಹೊಸೂರು ರಸ್ತೆಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂದು ಸ್ಟಾಪ್ ಹಿಂದೆ ಸಿಗ್ನಲ್ಲಲ್ಲಿ ಎಡಭಾಗದಲ್ಲಿ ಇರುವಂಥದ್ದೇ ವೆಂಕಟೇಶ್ವರ ಚಿತ್ರಮಂದಿರ. ಈ ಚಿತ್ರಮಂದಿರದಲ್ಲಿ ಬಾಲ್ಕನಿ ಇಲ್ಲ, ಇದು ಬಾಲ್ಕನೇತರ ಚಿತ್ರಮಂದಿರ. ಅದೇನೇ ಇರಲಿ, ಒಂದು ತೆಲುಗು ಸೆಂಟರ್ನಲ್ಲಿ ಈ ಮಟ್ಟದ ಪ್ರತಿಕ್ರಿಯೆ ಸಿಗುತ್ತೆ ಅಂತಾದರೆ ಇನ್ನು ಕನ್ನಡಕ್ಕೆ ಮೀಸಲಾಗಿರುವಂಥ ಚಿತ್ರಮಂದಿರದಲ್ಲಿ ಕಾಂತಾರ ಸಿನಿಮಾಗೆ ಯಾವ ಮಟ್ಟದ ಪ್ರತಿಕ್ರಿಯೆ ಸಿಗ್ಬೋದು ನೀವೇ ಊಹಿಸಿಕೊಳ್ಳಿ. ಊಹಿಸೋದಕ್ಕಿಂತ ಇವತ್ತು ಯಾವುದೇ ರೀತಿಯಾದಂಥ ಟಿಕೆಟ್ಗಳು ನಿಮಗೆ ಲಭ್ಯವಿಲ್ಲ. ಆಲ್ಮೋಸ್ಟ್ ಎಲ್ಲ ಚಿತ್ರಮಂದಿರದಲ್ಲೂ ಕೂಡ ಸೋಲ್ಡ್ ಔಟ್ ಆಗಿದೆ.
ಒಂದಿಷ್ಟು ಬೆರಳೆಣಿಕೆ ಚಿತ್ರಮಂದಿರಗಳಲ್ಲಿ ಅಲ್ಲೋ ಇಲ್ಲೋ ಎಲ್ಲೋ ಟಿಕೆಟ್ ನಿಮಗೆ ಲಭ್ಯವಿದೆ. ಇನ್ನು ಈ ಚಿತ್ರಮಂದಿರದಲ್ಲಿ ದಿನ 3 ಆಟಗಳಲ್ಲಿ ಪೊನ್ನಿಯನ್ ಸೆಲ್ವನ್ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಬೆಳಗ್ಗೆ 9:45 ರ ಪ್ರದರ್ಶನವನ್ನು ನಾವು ನೋಡಿದರೆ 8 ಸೀಟುಗಳು ಇಲ್ಲಿ ಖಾಲಿ ಇದೆ. ಇನ್ನು ಸಂಜೆ 6:45 ರ ಪ್ರದರ್ಶನದಲ್ಲಿ 2 ಸೀಟುಗಳಷ್ಟೇ ಇಲ್ಲಿ ಖಾಲಿ ಇದೆ. ಹಾಗೆ ರಾತ್ರಿ 10 ಗಂಟೆಯ ಪ್ರದರ್ಶನದಲ್ಲಿ ಬಹುತೇಕ ಸೀಟುಗಳು ಇಲ್ಲಿ ಖಾಲಿ ಇದೆ. ಒಟ್ಟಾರೆಯಾಗಿ ಎರಡು ಸಿನಿಮಾವನ್ನು ತುಲನೆ ಮಾಡಿದರೆ ನಮ್ಮ ಕನ್ನಡದ ಕಾಂತಾರ ಸಿನಿಮಾಗೇನೆ ತೆಲುಗು ಸೆಂಟರ್ನಲ್ಲಿ ಭರ್ಜರಿಯಾದಂತಹ ರೆಸ್ಪಾನ್ಸ್ ಲಭ್ಯವಾಗಿರುವುದು. ಅದೇನೇ ಇರಲಿ, ನಮ್ಮ ಕನ್ನಡದ ಹೆಮ್ಮೆಯ ಕಾಂತಾರ ಸಿನಿಮಾ ಕೇವಲ ನಮ್ಮ ಕರ್ನಾಟಕದಲ್ಲಿ ಮಾತ್ರವಲ್ಲ ಪ್ರಪಂಚದಾದ್ಯಂತ ಭರ್ಜರಿಯಾದಂಥ ಪ್ರದರ್ಶನವನ್ನು ಕಾಣಲಿ, ಹಾಗೆ ಈ ಸಿನಿಮಾ ಹೊಸ ದಾಖಲೆಯನ್ನು ನಿರ್ಮಿಸಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ. ಮೊದಲಿಗೆ ನಾವು ಹೇಳೋದು ಕೋನಪ್ಪನ ಅಗ್ರಹಾರದಲ್ಲಿರುವಂತಹ ವೆಂಕಟೇಶ್ವರ ಚಿತ್ರಮಂದಿರ. ವರ್ಷಕ್ಕೊಂದ್ಸಲ ಏನು ಕನ್ನಡ ಸಿನಿಮಾ ಬಂದ್ರೆ ಅದೇ ದೊಡ್ಡ ವಿಚಾರ. ಇನ್ನು ನಿಮ್ಗೆ ಅಲ್ಲಿ ಟಿಕೆಟ್ ಸಿಕ್ಕಿದ್ದ ಚಿತ್ರಮಂದಿರಕ್ಕೆ ಹೋದ್ರೆ ಆಲ್ರೆಡಿ ಹೌಸ್ ಫುಲ್ ಬೋರ್ಡ್ ಬಿದ್ದಿರುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.